ಫ್ರೆಂಡ್ಸ್ ವೆಲ್ಕಮ್ ಟು ರಜನಿ ಎಕ್ಸ್ಪ್ರೆಸ್ ನಾನ್ ರಜನಿ ಕನ್ನಡ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರೋ ಬಿಗ್ ಬಾಸ್ ಎಂಟನೇ ಸೀಸನ್ನ ವಾರಾಂತ್ಯದ ಕಾರ್ಯಕ್ರಮಕ್ಕೆ ಈ ವಾರವೂ ನಟ ಸುದೀಪ್ ಅವರ ಸಾರಥ್ಯವಿಲ್ಲ ಕಳೆದ ವಾರದ ಕಾರ್ಯಕ್ರಮದಲ್ಲಿ ಕಿಚನ್ ಅನ್ನ ಮಿಸ್ ಮಾಡಿಕೊಂಡಿದ್ದ ಅಭಿಮಾನಿಗಳಿಗೆ ಈ ವಾರವೂ ಗುಡ್ ನ್ಯೂಸ್ ಸಿಕ್ಕಿಲ್ಲ ಈ ಬಾರಿಯೂ ವಾರದ ಕತೆ ಕಿಚ್ಚನ ಜೊತೆ ಇರೋದಿಲ್ಲ ಈ ಬಗ್ಗೆ ಕಿಚ ಸುದೀಪ್ ಅವರು ಖುದ್ದು ಟ್ವೀಟ್ ಮಾಡೋ ಮೂಲಕ ತಿಳಿಸಿದ್ದಾರೆ ಈ ವಾರವೂ ಬಿಗ್ ಬಾಸ್ ನಡೆಸಿಕೊಡಲು ನನಗೆ ಸಾಧ್ಯವಾಗ್ತಾ ಇಲ್ಲ ವೈದ್ಯರು ಮತ್ತಷ್ಟು ವಿಶ್ರಾಂತಿಗೆ ಸೂಚಿಸಿರೋದ್ರಿಂದ ನಿರೂಪಣೆ ಮಾಡಲು ಸಾಧ್ಯವಾಗ್ತಾ ಇಲ್ಲ ಅಂತ ತಿಳಿಸಿದ್ದಾರೆ ಅನಾರೋಗ್ಯದಿಂದ ಬಳಲ್ತಾ ಇರೋ ಸ್ಯಾಂಡಲ್ವುಡ್ನ ವಿಕ್ರಾಂತ್ ರೋಣ ಕಳೆದ ವಾರವೂ ವೇಕೆಂಟ್ ಕಾರ್ಯಕ್ರಮದ ನಿರೂಪಣೆಯಿಂದ ದೂರ ರೌಳ್ಕೊಂಡಿದ್ರು ಅನಾರೋಗ್ಯ ಕಾಡ್ತಾ ಇದ್ದು ಗಂಟೆಗಳ ಕಾಲ ಶೂಟಿಂಗ್ನಲ್ಲಿ ಭಾಗಿಯಾಗಲು ಸಾಧ್ಯವಿಲ್ಲ ಅಂತ ತಿಳಿಸಿದ್ರು ಕಳೆದ ವಾರ ಸುದೀಪ್ ಅವರು ಇಲ್ಲದೆಯೇ ಎಲಿಮಿನೇಷನ್ ಪ್ರಕ್ರಿಯೆ ಮುಗಿದಿತ್ತು ಗಾಯಕ ವಿಶ್ವನಾಥ್ ದೊಡ್ಡ ಮನೆಯಿಂದ ಹೊರ ಈ ವಾರ ಮತ್ತೆ ಸುದೀಪ್ ಕಾರ್ಯಕ್ರಮಕ್ಕೆ ಗೈರಾಗಲಿದ್ದಾರೆ ನನಗೆ ಮತ್ತಷ್ಟು ವಿಶ್ರಾಂತಿ ಅಗತ್ಯವಿದೆ ಹೀಗಾಗಿ ಕಾರ್ಯಕ್ರಮದ ಚಿತ್ರೀಕರಣವನ್ನ ರದ್ದು ಮಾಡಲಾಗಿದೆ ಇದಕ್ಕೆ ಬೆಂಬಲವಾಗಿ ನಿಂತಿರೋ ಕಲರ್ಸ್ ಕನ್ನಡ ವಾಹಿನಿಗೆ ಧನ್ಯವಾದಗಳು ಅಂತ ಟ್ವೀಟ್ ಮಾಡಿದ್ದಾರೆ ಸುಮಾರು ಎಂಟು ವರ್ಷಗಳಿಂದ ಕನ್ನಡದ ಬಿಗ್ ಬಾಸ್ ನಿರೂಪಣೆ ನಡೆಸಿಕೊಂಡು ಬರ್ತಾ ಇರೋ ಸುದೀಪ್ ಅವರು ಮೊದಲ ಬಾರಿಗೆ ಕಳೆದ ವಾರ ಕಾರ್ಯಕ್ರಮದಿಂದ ದೂರ ಉಳಿದಿದ್ರು ಸತತ ಎರಡು ವಾರಗಳಿಂದ ಅನಾರೋಗ್ಯದ ಕಾರಣದಿಂದ ಸುದೀಪ್ ಅವರು ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳದ್ದು ಅಭಿಮಾನಿಗಳಲ್ಲಿ ಆತಂಕ ಸೃಷ್ಟಿಸಿತ್ತು ಕಿಚನ್ ಕಾಡ್ತಾ ಇರೋ ಆರೋಗ್ಯ ಸಮಸ್ಯೆಯಾದ್ರೂ ಯಾವುದು ಎಂಬುದು ಕೂಡ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ ಇನ್ನು ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳು ಕಳೆದ ವಾರ ಸುದೀಪ್ ಅವರು ಕಾರ್ಯಕ್ರಮ ನಡೆಸಿಕೊಡುವುದಿಲ್ಲ ಅಂತ ತಿಳಿದ ತಕ್ಷಣ ಬೇಸರಗೊಂಡಿದ್ರು ಅವರಿಗಾಗಿ ಅಡುಗೆ ಮಾಡಿ ಪ್ರೀತಿಯಿಂದ ಪತ್ರವೊಂದನ್ನು ಬರೆದು ಕಳಿಸಿದ್ರು ಇದಕ್ಕೆ ಕಿಚ್ಚ ಸುದೀಪ್ ಅವರು ಆಡಿಯೋ ಮೂಲಕ ಧನ್ಯವಾದ ಕೂಡ ತಿಳಿಸಿದ್ರು ಆಡಿಯೋದಲ್ಲಿ ಸುದೀಪ್ ಅವರ ಧ್ವನಿ ಬಳಲಿದ್ದು ಅವರ ಫ್ಯಾನ್ಸ್ಗೆ ಆತಂಕ ತಂದೊಡ್ಡಿತ್ತು ರಾಜ್ಯದ ಹಲವೆಡೆ ಸುದೀಪ್ ಅವರು ಬೇಗನೆ ಗುಣಮುಖರಾಗ್ಲಿ ಅಂತ ಅಭಿಮಾನಿಗಳು ದೇಗುಲಗಳಿಗೆ ಪೂಜೆ ಸಲ್ಲಿಸಿದ್ರು ಟ್ವಿಟರ್ ಮೂಲಕವೇ ಇದಕ್ಕೆಲ್ಲ ಸುದೀಪ್ ಅವರು ಸ್ಪಂದಿಸಿದ್ರು ಓಕೆ ಫ್ರೆಂಡ್ಸ್ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್ ಅಂದ ಹಾಗೆ ಆದಷ್ಟು ಬೇಗ ಕಿಚಾ ಸುದೀಪ್ ಅವರು ಶೀಘ್ರ ಗುಣಮುಖರಾಗಲಿ ಅಂತ ನಾವು ಕೂಡ ಹಾರೈಸೋಣ ಏನಂತೀರಾ ಫ್ರೆಂಡ್ಸ್ ಮಿಸ್ ಮಾಡ್ತೀವಿ ವಿಡಿಯೋಗೊಂದ ಲೈಕ್ ಕಟ್ಟಾದಷ್ಟು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ ಕಮೆಂಟ್ ಬಾಕ್ಸಲ್ಲಿ ಏನಿಸುತ್ತೆ ಕಮೆಂಟ್ ಮಾಡಿ ಥ್ಯಾಂಕ್ ಯು ಲಾಫರ್ ಬಾ ಬಾಯ್